ಇದನ್ನ ಅತಿಥಿ ಮುದ್ರೆ ಅಂತ ಕರೀತಾರೆ. ಬೆಳಗ್ಗೆ ಎದ್ದ ತಕ್ಷಣ ಯಾರಿಗೆ ವಿಪರೀತ ಸೀನ್ ಬರ್ತಿರುತ್ತೋ, ಒಂದು ಸೀನ್ ಬಂದ ನಂತರ ಮತ್ತೆ ಮತ್ತೆ ಸೀನುಗಳು ಬರ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಹೆಬ್ಬೆಟ್ಟಿನ ತುದಿಯನ್ನ ಈ ಉಂಗುರ ಬೆರಳಿನ ಬುಡಕ್ಕೆ ತಾಕ್ಸೋದಕ್ಕೆ ಇದನ್ನ ಅತಿಥಿ ಮುದ್ರೆ ಅಂತ ಕರೀತಾರೆ. ಕೇವಲ 1 ನಿಮಿಷ ಈ ರೀತಿ ಮುದ್ರೆಯನ್ನ ಮಾಡಿ ಹಾಗೆ ಸಹಜ ಉಸಿರಾಟವನ್ನು ಮಾಡೋದ್ರಿಂದ ಆ ನಿಮ್ಮ ಸೀನುಗಳು ನಿಯಂತ್ರಣಕ್ಕೆ ಬರುತ್ತೆ. ವೀಕ್ಷಕರೇ, ನಾನೀಗ ಏನು ತಿಳಿಸ್ಕೊಟ್ನೋ ಅದಕ್ಕೆ ಸಂಬಂಧಪಟ್ಟಂತೆ ಈ ಮುದ್ರಾ ಪ್ರಾಣಾಯಾಮ ಹಾಗೂ ಮುದ್ರಾ ಪ್ರಪಂಚ ಪುಸ್ತಕದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಇದೆ.